ಹಾಯ್ ಎವರಿವನ್, ಎಲ್ಲ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ನಮ್ಮ ಚಾನಲ್ಗೆ ಸ್ವಾಗತ. ಇಂದು ದ್ವಿತೀಯ ಪಿ ಯು ಸಿದು ಮೊದಲನೇ ಪರೀಕ್ಷೆ ಬಂದುಬಿಟ್ಟು ಸಂಪೂರ್ಣವಾಗಿ ಮುಗಿದಿದೆ. ಮಾನ್ಯ ಶಿಕ್ಷಣ ಸಚಿವರಾದ ಬಿ ಸಿ ನಾಗೇಶ್ವರ ಅವರು ನಿಮ್ಮ ಪರೀಕ್ಷೆ ಮತ್ತು ರಿಸಲ್ಟ್ ಬಗ್ಗೆ ಒಂದು ಅಧಿಕೃತ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಇವುಗಳನ್ನು ತಿಳಿಸ್ಕೊಡ್ತೀವಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ಇಷ್ಟ ಆದರೆ ಲೈಕ್ನ ಮಾಡಿ. ಇಲ್ಲಿ ನಿಮಗೆ ಮೇ ಮೊದಲನೇ ವಾರದಲ್ಲಿ ದ್ವಿತೀಯ ಪಿ ಯು ಸಿ ಪರೀಕ್ಷೆ ಫಲಿತಾಂಶ ಪ್ರಕಟವಾಗಲಿದೆ ಎಂದು ಪ್ರಾಥಮಿಕ ಮತ್ತು ಪ್ರೌಢಶಿಕ್ಷಣ ಸಚಿವರಾದ ಬಿ ಸಿ ನಾಗೇಶ್ವರ ಅವರು ತಿಳಿಸಿದ್ದಾರೆ. ಮೇ ಫಸ್ಟ್ ವೀಕು ನಿಮಗೆ ರಿಸಲ್ಟ್ ಕೂಡ ಪ್ರಕಟಣೆ ಮಾಡ್ತೀವಿ ಅಂತೇಳಿ ಹೇಳಿದ್ದಾರೆ. ದ್ವಿತೀಯ ಪಿ ಯು ಸಿ ಪರೀಕ್ಷೆ ಹಿನ್ನೆಲೆಯಲ್ಲಿ ಸಭೆ ಮಾಡಿ ಸಭೆ ಬಳಿಕ ಅವರು ಮಾತನಾಡಿದ್ದಾರೆ. ನಿಮಗೆ ಮೇ ಫಸ್ಟ್ ವೀಕು ನಿಮಗೆ ರಿಸಲ್ಟನ್ನು ಕೂಡ ಪ್ರಕಟಣೆ ಮಾಡುವ ಸಾಧ್ಯತೆ ಇದೆ. ಇಂದು ಪರೀಕ್ಷೆ ಕೂಡ ಆರಂಭ ಆಗಿದೆ. ವಿದ್ಯಾರ್ಥಿಗಳು ಪರೀಕ್ಷೆ ಕೂಡ ಬರೆದಿದ್ದೀರಾ. ಪರೀಕ್ಷೆ ಸುಗಮವಾಗಿ ನಡೆದಿದೆ ಎಂದು ಮೌಲ್ಯಮಾಪನ ಪ್ರಕ್ರಿಯೆ ಹಾಗೂ ಫಲಿತಾಂಶ ಬಗ್ಗೆ ಎಲ್ಲ ಸಿದ್ಧತೆಗಳನ್ನು ಕೂಡ ನಾವು ಮಾಡಿಕೊಂಡಿದ್ದೀವಿ ಅಂತ ಹೇಳಲಾಗಿದೆ. ಮೇ ಮೊದಲನೇ ವಾರದಲ್ಲಿ ದ್ವಿತೀಯ ಪಿ ಯು ಸಿ ಪರೀಕ್ಷೆ ಫಲಿತಾಂಶ ಪ್ರಕಟಣೆವಾಗಲಿದೆ ಅಂತೇಳಿ ಇಲ್ಲಿ ಸಚಿವರಾದ ಬಿ ಸಿ ನಾಗೇಶ್ವರ ಅವರು ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಇಂದಿನಿಂದ ದ್ವಿತೀಯ ಪಿ ಯು ಸಿ ಪರೀಕ್ಷೆ ಕೂಡ ಆರಂಭ ಆಯಿತು. ಹಿಜಾಬ್ ಹಾಕೊಂಡ ವಿದ್ಯಾರ್ಥಿಗಳಿಗೆ ಪರೀಕ್ಷೆಗೆ ಅಲೋ ಇಲ್ಲ. ಬೆಂಗಳೂರಿನಲ್ಲಿ ಕೂಡ ಕೆಲವೊಂದು ಒಬ್ಬ ವಿದ್ಯಾರ್ಥಿನಿ ಹಿಜಾಬ್ ಹಾಕೊಂಡು ಬಂದರು, ಅವ್ರಿಗೆ ಕೂಡ ಪರೀಕ್ಷೆಗೆ ಅಲೋ ಮಾಡಲಿಲ್ಲ. ಸಭೆ ಮಾಡಿ ಹೇಳಿದ್ದಾರೆ. 20 ಅಂಕಗಳಿಗೆ ಬಹುಮಾನಿಕ ಪ್ರಶ್ನೆಗಳಿತ್ತು. ಇಲ್ಲಿ ನಿಮಗೆ ಕಲಾ ವಿಭಾಗದಲ್ಲಿ 736,815 ವಿದ್ಯಾರ್ಥಿಗಳು, ಅದೇ ರೀತಿ ವಾಣಿಜ್ಯ ವಿಭಾಗದಲ್ಲಿ 747,260 ವಿದ್ಯಾರ್ಥಿಗಳು, ವಿಜ್ಞಾನ ವಿಭಾಗದಲ್ಲಿ 744,120 ವಿದ್ಯಾರ್ಥಿಗಳು. ಟೋಟಲ್ ಬಂದುಬಿಟ್ಟು 5,716 ಕಾಲೇಜಿನಲ್ಲಿ ಇಂದು ಪರೀಕ್ಷೆ ಕೂಡ ನಡೀತು. ಪರೀಕ್ಷೆ ಸಾಕಷ್ಟು ನೀಟಾಗಿ ಸ್ಟ್ರಿಕ್ಟಾಗಿ ಪರೀಕ್ಷೆ ಕೂಡ ಮುಗಿದುವಾಗಿದೆ. ಪ್ರಥಮ ಭಾಷೆ ಅಂದರೆ ಕನ್ನಡ ಪರೀಕ್ಷೆ ಅಂತೂ ನಡೀತು. ಪ್ರಥಮ ಭಾಷೆ ಪರೀಕ್ಷೆ ಅದು ಕಂಪ್ಲೀಟ್ ಆಗಿದೆ. ನಿಮ್ಮದು ಮೇ ಫಸ್ಟ್ ವೀಕಿಗೆ ನಿಮ್ಮ ರಿಸಲ್ಟ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತೇಳಿ ಮಾನ್ಯ ಶಿಕ್ಷಣ ಸಚಿವರಾದ ಬಿ ಸಿ ನಾಗೇಶ್ವರ ಅವರು ಇಂದು ಅಧಿಕೃತವಾಗಿ ಮಾಹಿತಿಯನ್ನು ಕೊಟ್ಟಿರುತ್ತಾರೆ.